ಇಂದು ಬೆಳಗಿನ ಜಾವದ ಸುಮಾರಿಗೆ ಹೃದಯಾಘಾತದಿಂದ ಸಾವನ್ನಪ್ಪಿದ ಸಚಿವ ಎಚ್ಎಸ್ ಮಹದೇವ್ ಪ್ರಸಾದ್ ಅವರ ಪಾರ್ಥಿವ ಶರೀರವನ್ನ ಇದೀಗ ಚಿಕ್ಕಮಗಳೂರಿನ ಸರಾಯ್ ರೆಸಾರ್ಟ್ನಿಂದ ಮೈಸೂರಿನತ್ತ ಸಾಗಿಸಲಾಗ್ತಾ ಇದೆ. ವಿಶೇಷ ಆಂಬ್ಯುಲೆನ್ಸ್ ಮೂಲಕ ಅವರ ಪಾರ್ಥಿವ ಶರೀರವನ್ನ ಮೈಸೂರಿಗೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಮೈಸೂರಿನಲ್ಲೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಅದಾದ ನಂತರ ಗುಂಡ್ಲುಪೇಟೆಗೆ ಕೂಡ ತೆಗೆದುಕೊಂಡು ಹೋಗಿ ಅಲ್ಲೂ ಕೂಡ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಅದಾದ ನಂತರ ನಾಳೆ ಹುಟ್ಟೂರಿನಲ್ಲಿ ಅವರ ಕುಟುಂಬದ ಸಂಪ್ರದಾಯದಂತೆ ವಿಧಿವಿಧಾನದಂತೆ ಅಂತ್ಯಕ್ರಿಯೆ ಕೂಡ ನಡೆಯಲಿದೆ. ಅವರ ಹುಟ್ಟೂರಾದ ಹಾಲಳ್ಳಿಯಲ್ಲಿ ಮಹದೇವ್ ಪ್ರಸಾದ್ ಅವರ ಅಂತಿಮ ಸಂಸ್ಕಾರ ಅಂತಿಮ ಕ್ರಿಯೆಗಳು ನಡೆಯಲಿದೆ. ಸದ್ಯಕ್ಕೆ ಅವರ ಪಾರ್ಥಿವ ಶರೀರವನ್ನು ಚಿಕ್ಕಮಗಳೂರಿನ ಸರಾಯ್ ರೆಸಾರ್ಟ್ನಿಂದ ಮೈಸೂರಿನತ್ತ ಕೊಂಡೊಯ್ಯಲಾಗ್ತಾ ಇದೆ. ಅದಕ್ಕೂ ಮುನ್ನ ಸರಾಯ್ ರೆಸಾರ್ಟ್ ಮುಂದೆ ಕೂಡ ಕೆಲ ಕಾಲ ಸ್ಥಳೀಯ ನಾಯಕರಿಗೆ ಹಾಗೆ ಸ್ಥಳೀಯರಿಗೆ ಮಹದೇವ್ ಪ್ರಸಾದ್ ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ನಂತರ ಸರ್ಕಾರಿ ಗೌರವವನ್ನ ಸಲ್ಲಿಸಲಾಯಿತು. ಅದಾದ ಬಳಿಕ ಅವರ ಪಾರ್ಥಿವ ಶರೀರವನ್ನ ಮೈಸೂರಿನತ್ತ ಕೊಂಡೊಯ್ಯಲಾಗ್ತಾ ಇದೆ. ಇನ್ನು ಮೈಸೂರಿನ ಅವರ ನಿವಾಸದಲ್ಲಿ ಸಾಕಷ್ಟು ಜನ ಗಣ್ಯರು ಬಂದು ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇರೋದು. ಮಹದೇವ್ ಪ್ರಸಾದ್ ಅವರ ಪತ್ನಿ ಗೀತಾ ಹಾಗೆ ಪುತ್ರ ಗಣೇಶ್ ಪ್ರಸಾದ್ ಕೂಡ ಮೈಸೂರು ನಿವಾಸದಲ್ಲಿದ್ದಾರೆ. ಪಾರ್ಥಿವ ಶರೀರದ ನಿರೀಕ್ಷೆಯಲ್ಲಿದ್ದಾರೆ. ಇವತ್ತು ಬೆಳಗಿನ ಜಾವ ತೀವ್ರ ಹೃದಯಾಘಾತದಿಂದಾಗಿ ಚಿಕ್ಕಮಗಳೂರಿನ ಸರಾಯ್ ರೆಸಾರ್ಟ್ನಲ್ಲಿ ಸಚಿವ ಎಚ್ಎಸ್ ಮಹದೇವ್ ಪ್ರಸಾದ್ ವಿಧಿವಶರಾದ್ರು. 9:45 ಸುಮಾರಿಗೆ ಅವರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿಯನ್ನ ದೃಢಪಡಿಸಿದ್ರು ಸ್ಥಳೀಯ ವೈದ್ಯರು. ಅದಾದ ನಂತರ ಅವರ ಪಾರ್ಥಿವ ಶರೀರವನ್ನ ಹೋಟೆಲ್ನ ರೂಮ್ನಿಂದ ಹೊರಗೆ ತೆಗೆಯಲಾಯಿತು. ನಂತರ ಕೆಲ ಕಾಲ ಅಲ್ಲಿನ ಸ್ಥಳೀಯ ಮುಖಂಡರಿಗೆ ಹಾಗೆ ಸ್ಥಳೀಯರಿಗೆ ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಇದೀಗ ವಿಶೇಷ ಆಂಬ್ಯುಲೆನ್ಸ್ ಮೂಲಕ ಎಚ್ಎಸ್ ಮಹದೇವ್ ಪ್ರಸಾದ್ ಅವರ ಪಾರ್ಥಿವ ಶರೀರವನ್ನ ಮೈಸೂರಿನತ್ತ ರವಾನೆ ಮಾಡಲಾಗ್ತಾ ಇದೆ. ಮೈಸೂರಿನ ಅವರ ನಿವಾಸದ ಬಳಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಸಂಜೆಯ ಬಳಿಕ ಪಾರ್ಥಿವ ಶರೀರವನ್ನ ಅಲ್ಲಿಂದ ರವಾನೆ ಮಾಡಲಾಗುತ್ತೆ. ನಾಳೆ ವೀರಶೈವ ಸಂಪ್ರದಾಯದಂತೆ ವಿಧಿವಿಧಾನದಂತೆ ಅಂತಿಮ ಕ್ರಿಯೆಗಳು ಕೂಡ ನೆರವೇರಲಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಕೂಡ ಮೈಸೂರಿನತ್ತ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಸಿಎಂಗೆ ಅತ್ಯಾಪ್ತರು ಇದಕ್ಕೂ ಮುಂಚೆ ಪ್ರತಿಕ್ರಿಯೆ ನೀಡ್ತಾ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ನನಗೆ ವೈಯಕ್ತಿಕವಾಗಿ ದೊಡ್ಡ ಆಘಾತಕಾರಿ ಸುದ್ದಿ ಇದು, ಹಾಗೆ ತುಂಬಲಾರದ ನಷ್ಟ ನನಗೆ ಹಾಗೆ ಸರ್ಕಾರಕ್ಕೂ ಕೂಡ ಅನ್ನೋ ಪ್ರತಿಕ್ರಿಯೆಯನ್ನ ಸಿಎಂ ಸಿದ್ದರಾಮಯ್ಯ ನೀಡಿದ್ರು. ಹಾಗೆ ಸಾಕಷ್ಟು ಗದ್ಗದಿತರಾಗಿ ಸಿಎಂ ಮಾತನಾಡಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಹೀಗಾಗಿ ತನ್ನ ಆಪ್ತ ಗೆಳೆಯರ ಪೈಕಿ ಒಬ್ಬರಾದ ಮಹದೇವ್ ಪ್ರಸಾದ್ ಅವರ ಅಂತಿಮ ದರ್ಶನವನ್ನ ಪಡ್ಕೊಳ್ಳಿಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಮೈಸೂರಿನತ್ತ ತೆರಳ್ತಾ ಇದ್ದಾರೆ. ತುರ್ತು ಸಚಿವ ಸಂಪುಟ ಸಭೆಯನ್ನ ಕೂಡ ಕರೆಯಲಾಗಿತ್ತು. ಅಲ್ಲಿ ಮುಂದಿನ ನಿರ್ಧಾರಗಳು ಯಾವ ರೀತಿ ಇರಬೇಕು ಅಂದ್ರೆ ಕಾರ್ಯಕ್ರಮಗಳ ಬಗ್ಗೆ ನಿರ್ಧಾರಗಳನ್ನ ಕೂಡ ಚರ್ಚೆ ಮಾಡಲಾಯಿತು. ಸರ್ಕಾರಿ ರಜೆಯನ್ನ ಕೂಡ ಇವತ್ತು ಘೋಷಿಸಲಾಗಿದೆ ಸಚಿವರ ಅಗಲಿಕೆಯ ಹಿನ್ನೆಲೆಯಲ್ಲಿ. ಮತ್ತೊಂದು ಕಡೆ ಅವರ ಮೈಸೂರು ನಿವಾಸದಲ್ಲಿ ಸಾಕಷ್ಟು ಜನ ಈಗಾಗಲೇ ಬಂದಿದ್ದಾರೆ, ಹಾಗೆ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದಾರೆ. ವಿಶೇಷ ಆಂಬ್ಯುಲೆನ್ಸ್ ಮೂಲಕ ಮಹದೇವ್ ಪ್ರಸಾದ್ ಅವರ ಪಾರ್ಥಿವ ಶರೀರವನ್ನ ಮೈಸೂರಿನತ್ತ ಕೊಂಡೊಯ್ಯಲಾಗ್ತಾ ಇದೆ. 3 ಗಂಟೆ ಸುಮಾರಿಗೆ ಮೈಸೂರು ರೀಚ್ ಆಗುವ ಸಾಧ್ಯತೆ ಕೂಡ ಇರೋದು. ಅದಾದ ನಂತರ ಅಲ್ಲಿ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಚಿಕ್ಕಮಗಳೂರಿನಿಂದ ಬೇಲೂರು, ಹಾಸನ, ಹೊಳೆ ನರಸೀಪುರ ಆ ಮಾರ್ಗವಾಗಿ ಕೆಆರ್ ನಗರದ ಮೂಲಕ ಮೈಸೂರಿಗೆ ತಲುಪತ್ತೆ. ಸುಮಾರು 3:30 ಸುಮಾರಿಗೆ ಮೈಸೂರು ತಲುಪುವ ಸಾಧ್ಯತೆ ಇದೆ. 3:30 ಸಂಜೆವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಮೈಸೂರಿನ ಕುವೆಂಪು ನಗರದಲ್ಲಿರುವ ಮಹದೇವ್ ಪ್ರಸಾದ್ ಅವರ ಮನೆಯ ಬಳಿಯಲ್ಲೇ ಬಹುತೇಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಅದಾದ ನಂತರ ಗುಂಡ್ಲುಪೇಟೆ ಕ್ಷೇತ್ರದಿಂದ ಏನು ಆಯ್ಕೆಯಾಗಿದ್ರು, ಮಹದೇವ್ ಪ್ರಸಾದ್ ಅವರು ಸೋಲಿಲ್ಲದ ಸರದಾರ ಅನ್ನೋ ಒಂದು ಹೆಸರನ್ನ ಕೂಡ ಗಳಿಸಿದ್ರು. ಹಾಗಾಗಿ ಅವರ ಕ್ಷೇತ್ರವಾದ ಗುಂಡ್ಲುಪೇಟೆಯಲ್ಲಿ ಸಂಜೆ ನಂತರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ತಡರಾತ್ರಿ ಬಳಿಕ ಹುಟ್ಟೂರು ಹಾಲಹಳ್ಳಿಗೆ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ವೀರಶೈವ ಸಂಪ್ರದಾಯದಂತೆ ನಾಳೆ ಸಚಿವ ಎಚ್ಎಸ್ ಮಹದೇವ್ ಪ್ರಸಾದ್ ಅವರ ಅಂತ್ಯಕ್ರಿಯೆ ನಡೆಯಲಿದೆ. ಈಗ ವಿಶೇಷ ಆಂಬ್ಯುಲೆನ್ಸ್ ಮೂಲಕ ಮೈಸೂರಿನತ್ತ ಎಚ್ಎಸ್ ಮಹದೇವ್ ಪ್ರಸಾದ್ ಅವರ ಪಾರ್ಥಿವ ಶರೀರವನ್ನ ಸಾಗಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸುತ್ತಿದ್ದೀರಿ, ಇನ್ನು ಚಿಕ್ಕಮಗಳೂರಿನ ಸರಾಯ್ ರೆಸಾರ್ಟ್ ಇದೆ. ಎಚ್ಎಸ್ ಮಹದೇವ್ ಪ್ರಸಾದ್ ಅವರು ನಿಧನ ಹೊಂದಿದ ಜಾಗ ಅದು. ಅಲ್ಲಿಂದ ಅವರ ಪಾರ್ಥಿವ ಶರೀರವನ್ನ ಆಂಬ್ಯುಲೆನ್ಸ್ ಮೂಲಕ ಮೈಸೂರಿಗೆ ಸಾಗಿಸುವ ವೇಳೆಯ ದೃಶ್ಯಗಳು ಇದು. ಮತ್ತೊಂದು ಬದಿಯಲ್ಲಿ ಮೈಸೂರಿನ ಕುವೆಂಪು ರಸ್ತೆಯಲ್ಲಿರುವ ಮಹದೇವ್ ಪ್ರಸಾದ್ ಅವರ ನಿವಾಸದ ಬಳಿಯಲ್ಲಿ ಅವರ ಪತ್ನಿ ಇರುವುದು, ಹಾಗೆ ಪುತ್ರ ಗಣೇಶ್ ಪ್ರಸಾದ್ ಕೂಡ ಇದ್ದಾರೆ. ಹಾಗೆ ಅನೇಕರು ಬಂದು ಅವರಿಗೆ ಸಮಾಧಾನ ಮಾಡುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇರುವ ದೃಶ್ಯವನ್ನ ಗಮನಿಸಬಹುದಾಗಿದೆ. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಮೈಸೂರನ್ನ ತಲುಪುತ್ತೆ ಪಾರ್ಥಿವ ಶರೀರ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.
ಅಲ್ಲಿ 3:30 ನಂತರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ತೀವ್ರ ಹೃದಯಾಘಾತಕ್ಕೆ ಒಳಗಾಗಿದ್ರು ಸಚಿವ ಎಚ್ಎಸ್ ಮಹದೇವ್ ಪ್ರಸಾದ್. ಈ ಹಿಂದೆ ಕೂಡ ಅವರಿಗೆ ಹೃದಯ ಸಂಬಂಧಿ ಚಿಕಿತ್ಸೆಗಳನ್ನ ನೀಡಲಾಗಿತ್ತು, ಆಂಜಿಯೋಪ್ಲಾಸ್ಟ್ ಹಾಗೆ ಬೈಪಾಸ್ ಸರ್ಜರಿಗೆ ಕೂಡ ಒಳಗಾಗಿದ್ರು. ಆದರೆ ಬಹಳಷ್ಟು ಬೇಗ ಚೇತರಿಸಿಕೊಂಡಿದ್ರು, ಹಾಗೆ ಆಕ್ಟಿವ್ ಆಗಿ ತಮ್ಮ ಕಾರ್ಯವೈಖರಿಗಳಲ್ಲಿ ತೊಡಗಿಸಿಕೊಂಡಿದ್ರು ಅನ್ನೋ ಮಾಹಿತಿ ಕೂಡ ಅವರಿಗೆ ಟ್ರೀಟ್ಮೆಂಟ್ ಅನ್ನ ನೀಡಿದ ವೈದ್ಯರು ನೀಡ್ತಾ ಇದ್ರು. ಆದರೆ ಅಚಾನಕ್ ಆಗಿ ಇನ್ನು ಅವರ ಜೊತೆ ನಿನ್ನೆ ರಾತ್ರಿ ಕಳೆದ ಕೆಲವರು ಕೂಡ ಹೇಳ್ತಾ ಇದ್ರು, ಅವರ ಆರೋಗ್ಯದಲ್ಲಿ ಯಾವುದೇ ರೀತಿಯ ಏರುಪೇರನ್ನ ನಾವು ಗಮನಿಸಿರ್ಲಿಲ್ಲ. ಇವತ್ತು ಕೊಪ್ಪದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ಅದರಲ್ಲಿ ಭಾಗಿಯಾಗಬೇಕಾಗಿತ್ತು ಅವರು. ಹೀಗಾಗಿ ಬೆಳಗ್ಗೆ ಬಂದು ಭೇಟಿಯಾಗುವಂತೆ ಹೇಳಿದ್ರು, ಬೆಳಗ್ಗೆ ಅಲ್ಲಿಗೆ ಹೋಗಬೇಕು ಅನ್ನೋ ಮಾತನ್ನ ಕೂಡ ಆಡಿದ್ರು. ತಮ್ಮ ಸ್ನೇಹಿತರೊಬ್ಬರ ಮನೆಯಲ್ಲಿ ಊಟವನ್ನ ಮುಗಿಸ್ಕೊಂಡು ಬಂದು ತಮ್ಮ ರುಟೀನ್ ಅಂತೆ ಮಲಗಲಿಕ್ಕೆ ತೆರಳಿದ್ರು. ಆದರೆ ಈ ರೀತಿ ಆಗುತ್ತೆ ಅನ್ನೋದನ್ನ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿ ಘಟನೆ ನಡೆದ ಸಂದರ್ಭದಲ್ಲಿ ಅಲ್ಲಿದ್ದ ಕೆಲವರು ಅಭಿಪ್ರಾಯವನ್ನ ಹಂಚಿಕೊಳ್ತಾ ಇದ್ರು. TV9 ಜೊತೆನು ಬೆಳಗ್ಗೆ 6 ಗಂಟೆಗೆ ಎದ್ದು ವಾಕಿಂಗ್ ಹೋಗುವ ಅಭ್ಯಾಸ ಮಹದೇವ್ ಪ್ರಸಾದ್ ಅವರಿಗೆ ಇತ್ತು. ಆದರೆ ಇವತ್ತು ಎದ್ದೇಳಲಿಲ್ಲ, ವಾಕಿಂಗ್ಗೆ ಹೋಗಲಿಲ್ಲ. ಹೀಗಾಗಿ ಕೊಂಚ ಅನುಮಾನ ಬಂತಾದ್ರೂ ಕೂಡ ಟೈರ್ಡ್ ಆಗಿರಬಹುದು, ಆಯಾಸ ಆಗಿರಬಹುದು ಕಂಟಿನ್ಯೂಸ್ ಜರ್ನಿ ಮಾಡಿದ್ರಿಂದ ಅಂತ ಹೇಳಿ ಕಾಯ್ತಾ ಇದ್ರು. ಆದರೆ ಯಾವಾಗ ಬೆಳಗ್ಗೆ 8:00-9:00 ಕೂಡ ಸಚಿವರು ತಮ್ಮ ಕೊಠಡಿಯಿಂದ ಹೊರ ಬರಲಿಲ್ವೋ ಆಗ ಹೋಗಿ ಪರಿಶೀಲನೆಯನ್ನ ನಡೆಸಿದಾಗ ಕೊಠಡಿಯ ಒಳಗೆ ರೆಸಾರ್ಟ್ನ ಕೋಣೆಯ ಒಳಗೆ ಅವರು ಮೃತಪಟ್ಟಿರುವ ವಿಷಯ ಗಮನಕ್ಕೆ ಬರುತ್ತೆ. ತಕ್ಷಣ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಹಾಗೆ ವೈದ್ಯರಿಗೆ ಮಾಹಿತಿಯನ್ನು ರವಾನೆ ಮಾಡಲಾಗುತ್ತೆ. ಇನ್ನು ಸ್ಥಳಕ್ಕೆ ಬಂದ ವೈದ್ಯರು ಸಚಿವ ಎಚ್ಎಸ್ ಮಹದೇವ್ ಪ್ರಸಾದ್ ಅವರು ಮೃತಪಟ್ಟಿದ್ದಾರೆ ಅನ್ನೋದನ್ನ ದೃಢಪಡಿಸ್ತಾರೆ. ಅದಾದ ನಂತರ ಸಾಕಷ್ಟು ಜನ ಕೂಡ ಹಾಗೆ ಸ್ಥಳೀಯ ಮುಖಂಡರು ಕೂಡ ದಸರಾಯ್ ರೆಸಾರ್ಟ್ಗೆ ಭೇಟಿಯನ್ನ ನೀಡ್ತಾರೆ. ಅದಾದ ನಂತರ ಅವರ ಮೃತದೇಹವನ್ನ ರೆಸಾರ್ಟ್ನ ಕೊಠಡಿಯಿಂದ ಹೊರಗೆ ತೆಗೆಯಲಾಗುತ್ತೆ. ಕೆಲ ಕಾಲ ಅಂತಿಮ ದರ್ಶನಕ್ಕೆ ಅಲ್ಲೂ ಕೂಡ ಇಡಲಾಗುತ್ತೆ. ಅದಾದ ನಂತರ ಇದೀಗ ವಿಶೇಷ ಆಂಬ್ಯುಲೆನ್ಸ್ ಮೂಲಕ ಅವರ ಪಾರ್ಥಿವ ಶರೀರವನ್ನ ಮೈಸೂರಿನತ್ತ ರವಾನೆ ಮಾಡಲಾಗ್ತಾ ಇದೆ. ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಸಿಎಂ ಸಿದ್ದರಾಮಯ್ಯ ಕೂಡ ಮೈಸೂರಿಗೆ ತೆರಳ್ತಾ ಇದ್ದಾರೆ. ಮೈಸೂರಿನಲ್ಲಿ ಅವರ ಅಂತಿಮ ದರ್ಶನವನ್ನ ಕೂಡ ಸಿಎಂ ಪಡೆದುಕೊಳ್ಳಲಿದ್ದಾರೆ. ಇನ್ನು ಸಾಕಷ್ಟು ರಾಜಕೀಯ ಗಣ್ಯರು ಕೂಡ ಭೇಟಿ ನೀಡುವ ಸಾಧ್ಯತೆ ಇದೆ ಮೈಸೂರಿಗೆ. ದೇವೇಗೌಡರು ಕೂಡ ಹೊರಟಿರೋದು ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ. ಯಾಕಂದ್ರೆ ಮೂಲತಃ JDS-ನವರು, ಜನತಾ ಪರಿವಾರದವರು ಮಹದೇವ್ ಪ್ರಸಾದ್ ಅವರು. ತದನಂತರದ ರಾಜಕೀಯ ಪಲ್ಲಟದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾದ್ರು, ಸಕ್ಕರೆ ಹಾಗೆ ಸಹಕಾರ ಸಚಿವರಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು. ಇನ್ನು ತಮ್ಮ ಕಾರ್ಯವೈಖರಿ ಬಗ್ಗೆ ಸಾಕಷ್ಟು ಒಳ್ಳೆಯ ಅಭಿಪ್ರಾಯವನ್ನ ಮೂಡಿಸಿದ್ದ ಸಚಿವರಾಗಿದ್ರು ಮಹದೇವ್ ಪ್ರಸಾದ್ ಅವರು. ಯಾವುದೇ ಕೆಲಸ ಕಾರ್ಯಗಳಿದ್ರೂ ಕೂಡ ನೇರವಾಗಿ ಸಚಿವರನ್ನೇ ಸಂಪರ್ಕ ಮಾಡಬಹುದಾಗಿತ್ತು. ಯಾವುದೇ PA ಅಥವಾ ಇನ್ಯಾರದೋ ಸಹಾಯದ ಮೂಲಕ ಹೋಗ್ಬೇಕು ಅಂತಿರ್ಲಿಲ್ಲ. ಖುದ್ದು ಮಹದೇವ್ ಪ್ರಸಾದ್ ಅವರೇ ರಿಯಾಕ್ಟ್ ಮಾಡ್ತಿದ್ರು ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ, ಪ್ರತಿಯೊಂದು ಕಾರ್ಯಕ್ರಮದ ಬಗ್ಗೆ ಕೂಡ ಡೈರೆಕ್ಟ್ ತಾವೇ ಇನ್ವಾಲ್ವ್ ಆಗ್ತಿದ್ರು ಅನ್ನೋ ಅಭಿಪ್ರಾಯವನ್ನ ಕೂಡ ಈಗಾಗಲೇ ಹಲವಾರು ರಾಜಕೀಯ ಮುಖಂಡರು ಹಾಗೆ ಅವರ ಜೊತೆಯಲ್ಲಿ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳು ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಿದ್ದು. ಇನ್ನು ತಮ್ಮ ನಾಯಕನ ಸಾವಿನ ಸುದ್ದಿ ತಿಳಿದ ನಂತರ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದ ಸಿಬ್ಬಂದಿ, ಅಂದ್ರೆ ಬೆಂಗಳೂರಿನ ಅವರ 7 Minister Quarters-ನಲ್ಲಿದ್ದ ಸಿಬ್ಬಂದಿ ಏನಿದ್ರು, ಅವರು ಕೂಡ ಸಾಕಷ್ಟು ದುಃಖ ತಪ್ತರಾದ್ರು. ಅವರ ಭಾವಚಿತ್ರ ಇಟ್ಟು ಪೂಜೆಯನ್ನ ಸಲ್ಲಿಸಿದ್ರು. ಭಾನುವಾರ ವಾಪಸ್ ಬರ್ತೀನಿ, ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಅಂತ ಪತ್ನಿಗೆ ಹೇಳಿದ್ರು ಮಹದೇವ್ ಪ್ರಸಾದ್. ಆದರೆ ದುರಾದೃಷ್ಟವಶಾತ್ ಅವರು ಚಿಕ್ಕಮಗಳೂರಿನ ಸರಾಯ್ ರೆಸಾರ್ಟ್ನಲ್ಲಿ ಹೃದಯಾಘಾತದಿಂದಾಗಿ ಸಾವನ್ನಪ್ಪಿದ್ದಾರೆ. ಇದೀಗ ಅವರ ಪಾರ್ಥಿವ ಶರೀರವನ್ನ ಮೈಸೂರಿನತ್ತ ರವಾನೆ ಮಾಡಲಾಗ್ತಾ ಇದೆ. 3 ಗಂಟೆ ಸುಮಾರಿಗೆ ಮೈಸೂರಿಗೆ ಪಾರ್ಥಿವ ಶರೀರ ತಲುಪುವ ನಿರೀಕ್ಷೆ ಇದೆ. ಇನ್ನು ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಅವರ ಸಹೋದರಿ ಮಹದೇವ್ ಪ್ರಸಾದ್ ಅವರ ಸಹೋದರಿ ಹಾಗೆ ಪತ್ನಿ ಪುತ್ರ ಮೈಸೂರಿನ ನಿವಾಸದಲ್ಲಿದ್ದಾರೆ. ಪಾರ್ಥಿವ ಶರೀರ ಬರುವ ನಿರೀಕ್ಷೆಯಲ್ಲಿದ್ದಾರೆ. ಹಾಗೆ ಈಗಾಗಲೇ ಸಾಕಷ್ಟು ರಾಜಕೀಯ ಗಣ್ಯರು ಹಾಗೆ ಮಹದೇವ್ ಪ್ರಸಾದ್ ಅವರ ಆಪ್ತರು ಸ್ನೇಹಿತರು ಎಲ್ಲರೂ ಕೂಡ ಮೈಸೂರಿನ ನಿವಾಸದತ್ತ ಬರ್ತಾ ಇದ್ದಾರೆ. ಅಲ್ಲಿ ಅವರ ಅಂತಿಮ ದರ್ಶನವನ್ನ ಪಡ್ಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ. 3:30-3:30 ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಸಂಜೆವರೆಗೂ ಮೈಸೂರಿನಲ್ಲಿ ಅಂತಿಮ ದರ್ಶನವನ್ನ ಮಾಡಲಾಗುತ್ತೆ. ಅದಾದ ನಂತರ ಗುಂಡಲುಪೇಟೆಗೆ ತೆಗೆದುಕೊಂಡು ಹೋಗಲಾಗುತ್ತೆ ಪಾರ್ಥಿವ ಶರೀರವನ್ನ. ಗುಂಡಲುಪೇಟೆಯಲ್ಲಿ ರಾತ್ರಿ ಇರುತ್ತೆ. ತಡರಾತ್ರಿ ಹುಟ್ಟೂರು ಹಾಲಹಳ್ಳಿಗೆ ರವಾನೆ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆ ನಂತರ ಅವರ ಅಂತಿಮ ಕ್ರಿಯೆಗಳು ಅವರ ಹುಟ್ಟೂರು ಹಾಲಹಳ್ಳಿಯಲ್ಲಿ ನೆರವೇರಲಿದೆ. ಸ್ವಲ್ಪ ಜಾಗ
ಸಂದೇಶ ಇವತ್ತು ಕೊಪ್ಪದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು ಸಚಿವ ಎಚ್ ಎಸ್ ಮಹದೇವ್ ಪ್ರಸಾದ್. ಹೀಗಾಗಿ ಚಿಕ್ಕಮಗಳೂರಿನ ರೆಸಾರ್ಟ್ ಒಂದರಲ್ಲಿ ರಾತ್ರಿ ತಂಗಿದ್ರು. ಸ್ನೇಹಿತನ ಮನೆಯಲ್ಲಿ ಊಟಕ್ಕೆ ತೆರಳಿದ್ರು. ಊಟ ಮುಗಿಸ್ಕೊಂಡು ಬಂದು ಕೊಠಡಿಯಲ್ಲಿ ವಿಶ್ರಾಂತಿಯನ್ನ ಮಾಡಲಿಕ್ಕೆ ತೆರಳಿದ್ರು. ಆದರೆ ಬೆಳಗ್ಗೆ 8:30ಕ್ಕೆ ಬಂದು ಅಲ್ಲಿಂದ ಕೊಪ್ಪಗೆ ಹೋಗೋಣ ಅಂತ ಹೇಳಿ ಸ್ಥಳೀಯ ಅಂದ್ರೆ ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ಕುಮಾರ್ ಅವರ ಬಳಿಯಲ್ಲಿ ಹೇಳಿರ್ತಾರೆ. ಅದರಂತೆ ವಿಜಯ್ ಕುಮಾರ್ ಸೇರಿದಂತೆ ಅನೇಕರು ರೆಸಾರ್ಟ್ಗೆ ಹೋಗ್ತಾರೆ ಬೆಳಗ್ಗೆ. ಆದರೆ ಬೆಳಗ್ಗೆ 6 ಗಂಟೆ ಸುಮಾರಿಗೆ ಪ್ರತಿದಿನ ಎದ್ದೇಳ್ತಾ ಇದ್ದ ಸಚಿವರು ಅವತ್ತು ಎದ್ದಿರಲ್ಲ, ಇವತ್ತು ಬೆಳಗ್ಗೆ ಎದ್ದಿರಲ್ಲ. ಹೀಗಾಗಿ ಸ್ವಲ್ಪ ಸಮಯ ಕಾದ್ ನೋಡೋಣ ಅಂತ ಕಾಯ್ತಾ ಇರ್ತಾರೆ. ಆದರೆ 9:30 ಆದರೂ ಕೂಡ ಯಾವಾಗ ಸಚಿವರು ಕೊಠಡಿಯಿಂದ ಹೊರಬರೋದಿಲ್ವೋ ಆಗ ಅನುಮಾನಗೊಂಡು ಕೊಠಡಿಯ ಒಳಗೆ ಪ್ರವೇಶ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ಸಚಿವರು ಮೃತಪಟ್ಟಿರೋ ವಿಷಯ ಬೆಳಕಿಗೆ ಬರುತ್ತೆ. ಮೈಸೂರಿಗೆ ರವಾನೆ ಮಾಡಲಾಗ್ತಾ ಇದೆ ಎಚ್ ಎಸ್ ಮಹದೇವ್ ಪ್ರಸಾದ್ ಅವರ ಪಾರ್ಥಿವ ಶರೀರವನ್ನ. ಮೈಸೂರಿನ ಅವರ ನಿವಾಸದ ಬಳಿಯಲ್ಲಿ ಅಂತಿಮ ದರ್ಶನಕ್ಕೆ ಸಂಜೆವರೆಗೂ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅದಾದ ನಂತರ ಗುಂಡ್ಲಪೇಟೆಗೆ ಅವರ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. 5 ಬಾರಿ ಗುಂಡ್ಲಪೇಟೆಯ ಶಾಸಕರಾಗಿ ಪ್ರಸಾದ್ ಅವರು ಮಹದೇವ್ ಪ್ರಸಾದ್ ಅವರು ಆಯ್ಕೆಯಾಗಿದ್ರು. ಚಾಮರಾಜನಗರ ಉಸ್ತುವಾರಿ ಸಚಿವರು ಕೂಡ ಹೌದು ಮಹದೇವ್ ಪ್ರಸಾದ್ ಅವರು. ಸೊ ಹಾಗಾಗಿ ಗುಂಡ್ಲುಪೇಟೆಯಲ್ಲಿ ಕೂಡ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ತದನಂತರ ನಾಳೆ ಬೆಳಗ್ಗೆ ಅವರ ಅಂತ್ಯಕ್ರಿಯೆಯನ್ನು ಅವರ ಹುಟ್ಟೂರು ಹಾಲಹಳ್ಳಿಯಲ್ಲಿ ಮಾಡಲಾಗುತ್ತೆ. ಮತ್ತೊಂದು ಕಡೆ ಅವರ ಪಾರ್ಥಿವ ಶರೀರದ ನಿರೀಕ್ಷೆಯಲ್ಲಿ ಈಗಾಗಲೇ ಸಾಕಷ್ಟು ಜನ ಅವರ ಮೈಸೂರಿನ ನಿವಾಸದತ್ತ ದೌಡಾಯಿಸ್ತಾ ಇದ್ದಾರೆ. ಅಲ್ಲಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವ ಪ್ರಯತ್ನ ಮಾಡುತ್ತಿದ್ದಾರೆ.
ಇನ್ನು ಹೆಚ್ ಎಸ್ ಮಹದೇವ್ ಪ್ರಸಾದ್ ಅವರ ಹುಟ್ಟೂರಿನಲ್ಲಿ ಅವರ ಸಾವಿನ ಸುದ್ದಿ ಕೇಳಿದ ನಂತರ ನೀರವ ಮೌನ ಆವರಿಸಿದೆ. ಹೆಚ್ ಎಸ್ ಮಹದೇವ್ ಪ್ರಸಾದ್ ಸಾವಿಗೆ ಸ್ನೇಹಿತರು ಸಂತಾಪ ಸೂಚಿಸುತ್ತಿದ್ದಾರೆ. ಅಭಿವೃದ್ಧಿಯ ಹರಿಕಾರನಾಗಿದ್ದ ಹೆಚ್ ಎಸ್ ಮಹದೇವ್ ಪ್ರಸಾದ್ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯವನ್ನ ಮಾಡಿದ್ರು ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಸಂದರ್ಭದಲ್ಲಿ ಅವರ ಸ್ನೇಹಿತರೊಬ್ಬರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಮಹದೇವ್ ಪ್ರಸಾದ್ ಸಾವಿನಿಂದ ಇಡೀ ಜಿಲ್ಲೆಗೆ ನಷ್ಟವಾಗಿದೆ. ಹಾಲಹಳ್ಳಿಯಲ್ಲಿ ಮಹದೇವ್ ಪ್ರಸಾದ್ ಒಡನಾಡಿಯಾಗಿದ್ದ ಪುಟ್ಟಮಾದಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಪುಟ್ಟಮಾದಪ್ಪ ಅವರು 1ನೇ ತರಗತಿಯಿಂದ 5ನೇ ತರಗತಿವರೆಗೆ ಮಹದೇವ್ ಪ್ರಸಾದ್ ಅವರ ಜೊತೆಯಲ್ಲೇ ಓದ್ದವರು. ಹೀಗಾಗಿ ಮಹದೇವ್ ಪ್ರಸಾದ್ ಸಾವಿನಿಂದ ಜಿಲ್ಲೆಗೆ ತುಂಬಲಾರದ ನಷ್ಟವಾಗಿದೆ. ಜಿಲ್ಲೆಯಲ್ಲಿ ಉತ್ತಮ ಅಭಿವೃದ್ಧಿ ಕಾರ್ಯವನ್ನ ನಡೆಸಿದ್ರು ಅನ್ನೋ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು ಸಚಿವರ ಸಾವಿನಿಂದ ಜಿಲ್ಲೆಯ ಜನರಿಗೆ ತುಂಬಾ ನೋವಾಗಿದೆ ಅಂತ ಹೇಳಿ ಹೆಚ್ ಎಸ್ ಮಹದೇವ್ ಪ್ರಸಾದ್ ಬಾಲ್ಯದ ಗೆಳೆಯ ಶಿವಗಂಗಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಕೇವಲ ಇವರಿಬ್ಬರು ಮಾತ್ರವಲ್ಲ, ಏನು ಮಹದೇವ್ ಪ್ರಸಾದ್ ಅವರ ಬಗ್ಗೆ ಇದ್ದ ಅಭಿಪ್ರಾಯವೇ ಬಹುತೇಕರಲ್ಲಿ ಇದೇ ರೀತಿಯಾಗಿ ಇದ್ದಿದ್ದು. ಮಿತ ಭಾಷೆ ಹಾಗೆ ಅಭಿವೃದ್ಧಿಯ ಬಗ್ಗೆ ಹೆಚ್ಚಿನ ಒಲವನ್ನ ಇಟ್ಕೊಂಡಿದ್ದ ರಾಜಕಾರಣಿ ಅಂತ ಹೇಳಿ, ಹೀಗಾಗಿ ಅವರ ಅಗಲಿಕೆ ಸಾಕಷ್ಟು ನೋವನ್ನು ಅವರ ಆಪ್ತ ವಲಯದಲ್ಲಿ ತಂದಿದೆ. 1ನೇ ತರಗತಿಯಿಂದ 5ನೇ ತರಗತಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದ್ವಿ ಸರ್ ಇಲ್ಲಿ ಹಾಲಹಳ್ಳಿಯಲ್ಲಿ. 5ರಿಂದ ಅವರು ಮೈಸೂರಿಗೆ ಹೋದ್ರು ಸರ್. ಪುನಃ ಅವರು ಮೈಸೂರಿಗೆ ಹೋದಾಗ ಒಂದು ವಾರಕ್ಕೆ 15 ದಿವಸಕ್ಕೆಲ್ಲ ಬಂದು ನಮ್ಮೆಲ್ಲ ಸಂದರ್ಶನ ಮಾಡ್ತಿದ್ರು ಸರ್. ಪುನಃ ಅವರ ತಂದೆಯವರು ರಾಜಕೀಯಕ್ಕೆ ಬಂದಾಗ ಅವರ ಹಿಂದ್ಗಡೆಯಿಂದ ಅವರು ಸ್ವಲ್ಪ ರಾಜಕೀಯಕ್ಕೆ ಬಂದು ಹಲವಾರು ಸಮಸ್ಯೆಗಳೆಲ್ಲ ನೋಡಿ ಪುನಃ ರಾಜಕೀಯಕ್ಕೆ ಬಂದು ಪುನಃ ಎಲ್ಲ ಪಕ್ಷಗಳಲ್ಲಿ ಒಂದೊಂದು ಗುರುತು ಕೊಟ್ಟರು. ಭಾಳ ಬಹುಮತದಿಂದ ಜನಗಳು ಅವ್ರಿಗೆ ಆಶೀರ್ವಾದ ಕೊಡಿಸಿ ನಮ್ಗಳಿಗೆ ಜನ ಸೇವೆ ಮಾಡೋಕ್ಕೆ ಅವರು ಭಾಳ ಉತ್ತಮವಾಗಿದ್ದರು ಸರ್. ನಮ್ಮ ಭಾಳ ಬೇಸರ ಆಯ್ತದೆ ಸರ್. ಅಂಥ ವ್ಯಕ್ತಿ ಇನ್ಯಾರು ಬಂದರು ಸರ್? ತುಂಬಲಾರದ ನಷ್ಟವಾಗ್ಬಿಟ್ಟು ಇಡೀ ಚಾಮರಾಜನಗರ ಜಿಲ್ಲೆಗೆ ಭಾಳ ಉಸ್ತುವಾರಿ ಸಚಿವರಾಗಿ ಆಗಿದ್ದರು. ಈಗ ನಾವು ಅವರು ನಾವು ಕಳ್ಕೊಂಡು ಭಾಳ ವ್ಯಥಾ ಚೆನ್ನಾಗಿ ನಡೆದಿದೆ ಸರ್. ಎಲ್ಲ ಊರಲ್ಲೂ ಕೆಲಸಗಳು ಈ ಬರದಲ್ಲಿ ನೀರುಗಳು ಇವೆಲ್ಲ ಭಾಳ ಸೌಲಭ್ಯ ನಮ್ಗೆ ಉತ್ತಮವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಆಸ್ಪತ್ರೆಗಳು, ರೋಡ್ಗಳು, ಕುಡಿಯೋ ನೀರುಗಳು. ಈಗ ಅಲ್ಲಿ ನಿನ್ನೆ ದನಕಳುಗಳು ಮೇವು ಕೊಡ್ತೀವಿ ಅಂದ್ಬಿಟ್ಟು ಹೋದ್ರು ಸರ್. ಈ ಮೇವು ತರೋಕ್ಕಾಗಲಿಲ್ಲ. ಅವ್ರ ತಂದೆಯವ್ರ ಕಾಲದಿಂದ ನಾವು ಅವ್ರಿಗೆ ಪರಿಚಿತರು. ನಮಗಿಂತ ಚಿಕ್ಕವರು 10 ವರ್ಷ ಮಹದೇವ್ ಪ್ರಸಾದ್ ಅವರು. ತಂದೆಯವರು ಅಂತ ಸ್ವತಂತ್ರ ಹೋರಾಟಗಾರರು, ಶುದ್ಧ ಅಸ್ತ್ರ ಅವರು. ಅವ್ರ ಮಗ ಇವರು ಸುಪುತ್ರರು. ಇಡೀ ಕರ್ನಾಟಕದಲ್ಲಿ ಒಂದು ಧ್ರುವತಾರೆ ಇವತ್ತು ಅಸ್ತಂಗತವಾಗಿದೆ ಸರ್. ಕಳೆದ 85ನೇ ಇಸವಿಯಿಂದ ರಾಜಕೀಯ ಮಾಡ್ಕೊಂಬಂದು ಜನ ಇವರು. ಕೆ ಎಸ್ ನಾಗರತ್ನಂ ಜೊತೆ ಸ್ಪರ್ಧೆ ಮಾಡಿದರು, 3 ಸರಿ ಸೋತರು. ತದನಂತರ ಇವರು ಗೆಲುವು. ನಮ್ಮ ಅಭಿವೃದ್ಧಿ ಅಧಿಕಾರ ನಮ್ಮ ತಾಲೂಕಲ್ಲಿ ಆಗಲಿ ಎಲ್ಲ ಕಡೆ ನೋಡ್ಕೊಂಬನ್ನಿ, ಇವರ ಅಭಿವೃದ್ಧಿ ಎದ್ದು ಕಾಣುತ್ತೆ. ಎಲ್ಲೂ ಮಡ್ ರೋಡ್ ಇಲ್ಲ, ಎಲ್ಲೂ ಶಾಲಾ ಬಿಲ್ಡಿಂಗ್ಗಳಾಗಲಿ, ನೀರಾವರಿ ಆಗಲಿ, ವಿದ್ಯುತ್ ಶಕ್ತಿಯಲ್ಲಿ ಅವರು ಸಾಕಷ್ಟು ಮಾಡಿದ್ದಾರೆ. ಈ ಊರು ನಾವು ದುರದೃಷ್ಟವಂತರು ಕಳ್ಕೊಂಡಿದ್ದೀವಿ. ನಾವೀಗ ಈಗೆಲ್ಲ ಕೆರೆಗಳಿಗೆ ಅಚ್ಚುಕಟ್ಟು ನೀರಾವರಿಗೆಲ್ಲ ವ್ಯವಸ್ಥೆ ಮಾಡಿದರು. ಈಗ 33 ಕೆರೆಗೆ ವ್ಯವಸ್ಥೆ ಮಾಡಿದರು. ಇನ್ನೊಂದು ವರ್ಷದಲ್ಲೆಲ್ಲ ಮಾರ್ಚ್ ಏಪ್ರಿಲಲ್ಲ ಆಗ್ಬಿಡೋದು. ನಾವು ಕಳ್ಕೊಂಡಿದ್ದೀವಿ. ನಾವು ನಮ್ಮ ಸಮಾಜಕ್ಕೂ ಒಂದು ದೊಡ್ಡ ನಷ್ಟವಾಗಿದೆ. ಅದು ಬರೀ ರಾಜಕೀಯದಲ್ಲೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಒಬ್ಬರು ವೀರಶೈವ ಮುಖಂಡರಾಗಿದ್ದಂಥವ್ರು, ಅಭಿವೃದ್ಧಿ ಅಧಿಕಾರರು. ಅಭಿವೃದ್ಧಿಯ ಹರಿಕಾರ ಮಿತವಾಶಿ ಹಾಗೆ ಜನರಿಗೆ ಸ್ಪಂದನೆ ಮಾಡ್ತಿದ್ದ ರಾಜಕಾರಣಿ ಅನ್ನೋ ಅಭಿಪ್ರಾಯ ಬಹುತೇಕ ಮಂದಿ ವ್ಯಕ್ತಪಡಿಸ್ತಾ ಇರೋದು. ಮಹದೇವ್ ಪ್ರಸಾದ್ ಅವರ ಕುರಿತಾಗಿ ಎಂಥ ಒಬ್ಬ ನಾಯಕನನ್ನ ಕಳೆದುಕೊಂಡಿದ್ದು ಸಹಜವಾಗಿ ಅವರ ಕ್ಷೇತ್ರದ ಜನತೆಗೆ ಸಾಕಷ್ಟು ನೋವನ್ನ ತಂದಿರೋದು. ಹೀಗಾಗಿ ಅವರ ಹುಟ್ಟೂರಿನಲ್ಲೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಇರೋದು. ಅವರನ್ನ ಕಳೆದುಕೊಂಡ ಬಗ್ಗೆ ಸಾಕಷ್ಟು ದುಃಖವನ್ನ ಹಾಗೆ ಸಂತಾಪವನ್ನ ಕೂಡ ಅಲ್ಲಿನ ಜನರು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಮೈಸೂರಿನತ್ತ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗ್ತಾ ಇದೆ. 3 ಗಂಟೆ ಸುಮಾರಿಗೆ ಪಾರ್ಥಿವ ಶರೀರ ಮೈಸೂರನ್ನ ತಲುಪುವ ಸಾಧ್ಯತೆ ಇದೆ. ಇನ್ನು 5 ಬಾರಿ ಗುಂಡ್ಲುಪೇಟೆ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ಹಾಗೆ ಚಾಮರಾಜನಗರ ಭಾಗದಲ್ಲಿ ಕೂಡ ಸಾಕಷ್ಟು ಹೆಸರನ್ನ ಮಾಡಿದವರು. ಸೋಲಿಲ್ಲದ ಸರದಾರ ಅಂತಲೇ ಅವರನ್ನ ಬಿಂಬಿಸಲಾಗ್ತಾ ಇತ್ತು. ಇಂತಹ ಒಬ್ಬ ರಾಜಕೀಯ ಮುಖಂಡನನ್ನ ಕಳೆದುಕೊಂಡ ದುಃಖ ಭಾಗದ ಜನರಲ್ಲಿ ಇರೋದು. ಇನ್ನು ಖುದ್ದು ಸಿಎಂ ಸಿದ್ದರಾಮಯ್ಯ ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ಹೇಳ್ತಾ ಇದ್ರು, ನನಗೆ ಸಾಕಷ್ಟು ಹತ್ತಿರದವರು, ನನಗೆ ಆಪ್ತರಾಗಿದ್ದವರು. ಹೀಗಾಗಿ ಅವರನ್ನ ಕಳೆದುಕೊಂಡಿದ್ದು ನನಗೆ ಬಹಳಷ್ಟು ನಷ್ಟವಾಗಿದೆ. ವೈಯಕ್ತಿಕವಾಗಿ ನನ್ನ ಆಪ್ತರ ಪೈಕಿ ಹೆಚ್ ಎಸ್ ಮಹದೇವ್ ಪ್ರಸಾದ್ ಕೂಡ ಒಬ್ಬರು. ಹೀಗಾಗಿ ಅವರನ್ನ ಕಳ್ಕೊಂಡ ನಷ್ಟ ನನಗೆ ತುಂಬೋಕೆ ಸಾಧ್ಯವಿಲ್ಲ ಅಂತ ಸಿಎಂ ಕೂಡ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ರು. ತುಂಬಾ ಸಜ್ಜನ ರಾಜಕಾರಣಿ, ಮಿತಭಾಷಿಯಾಗಿದ್ರು ಪ್ರಸಾದ್ ಅವರು. ಒಂದು ದಿನ ಕೂಡ ಅವರು ಯಾರನ್ನು ಬೈದಿದ್ದು ಅಥವಾ ಏರುದನಿಯಲ್ಲಿ ಮಾತನಾಡಿಸಿದ್ದನ್ನ ನೋಡಿರಲಿಲ್ಲ ಅನ್ನೋ ಅಭಿಪ್ರಾಯವನ್ನ ಕೂಡ ಸಿಎಂ ಸಿದ್ದರಾಮಯ್ಯ ವ್ಯಕ್ತಪಡಿಸಿದ್ರು. ಇಂತಹ ಒಬ್ಬ ಸಜ್ಜನ ರಾಜಕಾರಣಿಯನ್ನ ಕಳೆದುಕೊಂಡಿದ್ದು ರಾಜ್ಯಕ್ಕೆ ಸರ್ಕಾರಕ್ಕೂ ಕೂಡ ದೊಡ್ಡದೊಂದು ನಷ್ಟ ಅನ್ನೋ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಇದೀಗ
ಮಹದೇವ್ ಪ್ರಸಾದ್ ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ ಖುದ್ದು ಸಿಎಂ ಸಿದ್ದರಾಮಯ್ಯ ಕೂಡ ಮೈಸೂರಿನತ್ತ ತೆರಳ್ತಾ ಇದ್ದಾರೆ. ಅಲ್ಲಿ ಅವರ ಅಂತಿಮ ದರ್ಶನವನ್ನ ಕೂಡ ಪಡೆದುಕೊಳ್ಳಲಿದ್ದಾರೆ. ಇನ್ನು ಮೈಸೂರಿನ ನಿವಾಸದತ್ತ ಸಾಕಷ್ಟು ಜನ, ರಾಜಕೀಯ ಗಣ್ಯರು ಹಾಗೆ ಇತರೆ ಮಹದೇವ್ ಪ್ರಸಾದ್ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೆ ಅವರಿಗೆ ಪರಿಚಿತರು ತೆರಳ್ತಾ ಇದ್ದಾರೆ. ಅಲ್ಲಿ ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ಳೋ ಸಲುವಾಗಿ ಹಾಗೆ ಅವರ ಪತ್ನಿ ಗೀತಾ ಹಾಗೆ ಪುತ್ರ ಗಣೇಶ್ ಪ್ರಸಾದ್ ಕೂಡ ಮೈಸೂರಿನ ನಿವಾಸದಲ್ಲೇ ಇದ್ದಾರೆ. ಹಾಗೆ ಅವರ ಸಂಬಂಧಿಕರು ಕೂಡ ಬಂದು ಕುಟುಂಬವನ್ನ ಸಾಂತ್ವನ ಮಾಡುವ ಪ್ರಯತ್ನವನ್ನ ಪಡ್ತಿರೋ ದೃಶ್ಯವನ್ನ ಕೂಡ ನಾವು ಗಮನಿಸಬಹುದಾಗಿದೆ. ಚಿಕ್ಕಮಗಳೂರಿನ ಸರಾಯ್ ರೆಸಾರ್ಟ್ನಲ್ಲಿ ಇವತ್ತು ಬೆಳಗ್ಗೆ ಹೃದಯಾಘಾತದಿಂದಾಗಿ ಸಕ್ಕರೆ ಹಾಗೆ ಸಹಕಾರ ಸಚಿವರಾಗಿದ್ದ ಮಹದೇವ್ ಪ್ರಸಾದ್ ಲೋಕವನ್ನ ತ್ಯಜಿಸಿದ್ದಾರೆ. ಇದೀಗ ಅವರ ಪಾರ್ಥಿವ ಶರೀರವನ್ನ ಮೈಸೂರಿನತ್ತ ಕೊಂಡೊಯ್ಯಲಾಗ್ತಾ ಇದೆ. ಮೈಸೂರಿನಲ್ಲಿ ಸಂಜೆವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತೆ. ಅದಾದ ನಂತರ ಗುಂಡ್ಲುಪೇಟೆಗೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ತಡರಾತ್ರಿವರೆಗೆ ಗುಂಡ್ಲುಪೇಟೆಯಲ್ಲಿ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ತದಾದ ನಂತರ ಅವರ ಹುಟ್ಟೂರಾದ ಹಾಲಹಳ್ಳಿಗೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ನಾಳೆ ಬೆಳಗ್ಗೆ ಅವರ ಅಂತ್ಯಕ್ರಿಯೆ ಪ್ರಕ್ರಿಯೆಗಳು ಕೂಡ ನಡೆಯಲಿದೆ. ಅದರಲ್ಲೂ ಕೂಡ ವೀರಶೈವ ಸಂಪ್ರದಾಯದಂತೆ ಆ ಸಂಪ್ರದಾಯದ ವಿಧಿವಿಧಾನದ ಪ್ರಕಾರ ಅವರ ಅಂತಿಮ ಕ್ರಿಯೆಗಳು ನೆರವೇರಲಿದೆ ನಾಳೆ ಅವರ ಹುಟ್ಟೂರು ಹಾಲಹಳ್ಳಿಯಲ್ಲಿ. ಇದೀಗ ಸಚಿವ ಎಚ್ಎಸ್ ಮಹದೇವ್ ಪ್ರಸಾದ್ ಅವರ ಪಾರ್ಥಿವ ಶರೀರವನ್ನ ವಿಶೇಷ ಆಂಬ್ಯುಲೆನ್ಸ್ ಮೂಲಕ ಮೈಸೂರಿನತ್ತ ಕೊಂಡೊಯ್ಯಲಾಗ್ತಾ ಇದೆ. ಅವರು ಎಲ್ಲಿ ಬೇಡ ಇನ್ನು ಸಚಿವ ಮಹದೇವ್ ಪ್ರಸಾದ್ ನಿಧನದಿಂದ ತೀವ್ರ ಆಘಾತವಾಗಿದೆ. ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ತಮ್ಮ ಫೇಸ್ಬುಕ್ ಪೇಜ್ ನಲ್ಲಿ ಸಂತಾಪವನ್ನ ಸೂಚಿಸಿದ್ದಾರೆ. ಮೂಲತಃ ಜನತಾ ಪರಿವಾರದವರು ಮಹದೇವ್ ಪ್ರಸಾದ್ ಅವರು ಕೂಡ ಜೆಡಿಎಸ್ ನಲ್ಲಿ ರಾಜಕೀಯ ಜೀವನವನ್ನ ಕೂಡ ಕೆಲ ಕಾಲ ಕಳೆದವರು. ಹೀಗಾಗಿ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಕೂಡ ಅವರ ಸಾವಿಗೆ ಸಂತಾಪ ಸೂಚಿಸಿದ್ದಾರೆ.